ಪ್ರೀತಿಯ ವೀಕ್ಷಕರಿಗೆ ಶಂಕರಾನಂದ ಟಿ ವಿ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಈ ವಾರದ 12 ರಾಶಿಗಳ ವಾರ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನುವಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಶಂಕರಾನಂದ ಟಿ ವಿ ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಒತ್ತಿ, ಅದರಿಂದ ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ನ ಮುಖಾಂತರ ಬಂದು ತಲುಪತ್ತೆ. ಹೊಸ ಹೊಸ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಅಂತ ತಿಳಿಸ್ತಾ, ದಿನಾಂಕ 8ನೇ ತಾರೀಕು 5ನೇ ತಿಂಗಳು 2024ರ ಅಶುಭ ಅಮಾವಾಸ್ಯಾ ದಿವಸದಂದು ಶ್ರೀ ಲಲಿತಾ ಹೋಮವನ್ನು ಮಾಡಬೇಕು ಅಂತ ಏನು ಸಂಕಲ್ಪ ಮಾಡಿಕೊಂಡಿದ್ವಿ, ಆ ಸಂಕಲ್ಪಕ್ಕೆ ಇನ್ನಷ್ಟು ಹೆಚ್ಚಿನ ಬಲಗಳು ಬರುವ ಸಾಧ್ಯತೆಗಳಿದ್ದಾವೆ. ಹಲವಾರು ಜನ ಪ್ರಮುಖ ಗಣ್ಯ ವ್ಯಕ್ತಿಗಳು ಅಂದು ಆ ಹೋಮದಲ್ಲಿ, ಯಾಗದಲ್ಲಿ ಪಾಲ್ಗೊಳ್ತಾರೆ. ದೇವರ ಸಂಪೂರ್ಣ ಕೃಪಾಶೀರ್ವಾದಕ್ಕೆ ಅವರು ಸಹ ಪಾಲ್ಗೊಳ್ತಾರೆ. ಯಾರ್ಯಾರೆಲ್ಲ ಬರಬಹುದು, ಅಂತಹ ಪ್ರಮುಖ ನಟನಟಿಯರು ಯಾರು, ಯಾರು ರಾಜಕಾರಣಿಗಳು ಬರ್ತಾರೆ ಅನ್ನೋದನ್ನೆಲ್ಲ ಮುಂದಿನ ಒಂದು ಸಂಚಿಕೆಗಳಲ್ಲಿ, ಮುಂದಿನ ವಿಡಿಯೋಗಳಲ್ಲಿ ಅದರ ಫೋಟೋಗಳನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತವನ್ನು ಪಡಿಸ್ತೇನೆ. ಯಾರ್ಯಾರೆಲ್ಲ ಬರ್ತಿದ್ದಾರೆ ಅನ್ನುವಂತಹ ಸಂಪೂರ್ಣವಾದ ಮಾಹಿತಿಯನ್ನು ಸಹ ನಾನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ಕೊಡ್ತಾ ಹೋಗ್ತೇನೆ. ಆದರೆ ಇದು ಸಾಮಾನ್ಯವಾದ ಯಾಗ ಅಂತೂ ಆಗ್ತಾ ಇಲ್ಲ, ಸಾಮಾನ್ಯವಾದ ಹೋಮವಂತೂ ನಡೀತಾ ಇಲ್ಲ. ಮಹತ್ತರವಾದಂತಹ ಒಂದು ದೊಡ್ಡ ಬದಲಾವಣೆಯನ್ನೇ ತರುವಂತಹ ಎಲ್ಲ ಅಂಶಗಳನ್ನು ಒಳಗೊಳ್ತಾ ಇದೆ. ಸೊ ಹಾಗಾಗಿ ಎಲ್ಲ ರೀತಿಯ ದೈವಾಶೀರ್ವಾದಗಳು ನಿಮಗೆ ಪ್ರಾಪ್ತವಾಗಬೇಕು ಅಂತ ಹೇಳಿದರೆ ಅದರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಕೆಲಸಗಳು ನಡೀತಾ ಇದ್ದಾವೆ ಯಾಗದ ಬಗ್ಗೆ. ಹಾಗಾಗಿ ಸರಿ ಈಗಲೇ ಸಂಪೂರ್ಣವಾದ ಮಾಹಿತಿಯನ್ನು ಸಹ ಹೇಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹೋಮದ ಬಗ್ಗೆ ಆಸಕ್ತಿ ಉಳ್ಳಂಥವರು ಇಲ್ಲೇ ಇರತಕ್ಕಂತಹ ನಂಬರ್ಗೆ ನೀವು ಫೋನ್ ಮಾಡಿ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ ನಿಮ್ಮ ನಂಬರನ್ನು ರಿಜಿಸ್ಟರ್ ಮಾಡಿಕೊಂಡಿದ್ರೆ ಅದಾದ ನಂತರ ಎಲ್ಲವೂ ಸಹ ಒಂದು ಹಂತಕ್ಕೆ ಬಂದ ನಂತರದಲ್ಲಿ ನಿಮಗೆ ನಮ್ಮ ಆಫೀಸಿನ ಕಡೆಯಿಂದನೇ ಫೋನ್ ಬರುತ್ತೆ. ಆ ಹೋಮದ ಪ್ರತಿ ವಿಚಾರಗಳನ್ನು ಸಹ ಹೇಳ್ತಾರೆ. ಕೆಲವೊಮ್ಮೆ ನಿಮಗೆ ಪೂಜೆ ಮಾಡಿಸೋದಕ್ಕೆ ಶಕ್ತ ಇರುವಂತಹವರು ಅದಕ್ಕೆ ಇಂತಿಷ್ಟು ನಿಗದಿಯಾಗಿರ್ತಕ್ಕಂತಹ ಹಣ ಇದೆ, ಅದನ್ನು ಕಟ್ಟಿಬಿಟ್ಟು ನೀವು ಪೂಜೆಯನ್ನು ಮಾಡಿಸ್ಕೊಳ್ಬಹುದು. ಸಾಧ್ಯವಿಲ್ಲದೆ ಇರತಕ್ಕಂಥವ್ರು ಯಾರಿಗೂ ಬಲವಂತವಿಲ್ಲ, ಸಾಧ್ಯವೇ ಇಲ್ಲ ಅಂದರೆ ತಾವುಗಳೂ ಸಹ ಅಲ್ಲಿ ಬಂದು ದೇವರ ಆಶೀರ್ವಾದವನ್ನು ಪಡ್ಕೊಳ್ಬಹುದು. ಯಾರೆಲ್ಲ ಬರಲಿ, ಪೂಜೆ ಮಾಡಿಸಲಿ ಮಾಡಿಸದೇ ಹೋಗಲಿ, ಅಲ್ಲಿ ಬಂದಂಥವರಿಗೆಲ್ಲರಿಗೂ ಸಹ ಉಚಿತವಾಗಿ ಒಂದು ಶ್ರೀಚಕ್ರ ಸಹಿತ ಮಹಾಲಕ್ಷ್ಮಿ ಡಾಲರ್ನ ಕೊಡುವಂತಹ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಸ್ವತಃ ನಮ್ಮ ಕರಗಳಿಂದನೇ ಕೊಡ್ತೇವೆ, ಆದರೆ ಯಾಗ ಮುಗಿದ ನಂತರದಲ್ಲಿ ಹೋಮದಲ್ಲಿ ಅದನ್ನು ಇಟ್ಟು ಹೋಮದ ಪೂಜಾ ಫಲಗಳು ಎಲ್ಲವೂ ಸಹ ಅದಕ್ಕೆ ಸಿದ್ಧಿ ಆದ ನಂತರದಲ್ಲಿ ಬಂದಂತಹವರಿಗೆ, ಪೂಜೆ ಮಾಡಿಸಿದವರಿಗೂ ಕೆಲವೊಂದು ವಿಶೇಷ ಫಲಪೂಜೆಗಳನ್ನು ಮಾಡಿಸಿದಂಥವರಿಗೆ ವಿಶೇಷ ಪ್ರಸಾದಗಳು, ಸಾಧ್ಯ ಇಲ್ಲದೇ ಇದ್ದಂಥವ್ರಿಗೂ ಸಹ ನಾವು ಯಾರಿಗೂ ಬರಿಗೈನಲ್ಲಿ ಕಳಿಸ್ತಾ ಇಲ್ಲ, ಲಕ್ಷ್ಮಿ ಸಹೇತ ಶ್ರೀ ಮಹಾಲಕ್ಷ್ಮಿ ಸಮೇತ ಇರತಕ್ಕಂತಹ ಶ್ರೀಚಕ್ರವನ್ನು, ಶ್ರೀಚಕ್ರದ ತಾಯತವನ್ನು ನಿಮಗೆ ಕೊಡ್ತಾ ಇದ್ದೇವೆ ಉಚಿತವಾಗಿ. ಯಾರು ಬೇಕಾದರೂ ಬಂದು ಅದನ್ನು ತೆಗೆದುಕೊಂಡು ಹೋಗಬಹುದು. ಸ್ಥಳ ಎಲ್ಲವೂ ಸಹ ನಿಮಗೆ ವಾಟ್ಸಪ್ನ ಮುಖಾಂತರ ಬಂದು ಸೇರುತ್ತೆ. ಸಮಯ, ಸಂಧ್ಯಾಕಾಲ ಎಲ್ಲವೂ ಸಹ ನಿಮಗೆ ವಾಟ್ಸಪ್ನ ಮುಖಾಂತರ ಬಂದು ಸೇರುತ್ತೆ. ಇದರ ಬಗ್ಗೆ ಆಸಕ್ತಿ ಉಳ್ಳಂತಹವರು ನೀವು ಏನು ಮಾಡಬಹುದು ಅಂತ ಹೇಳಿದರೆ, ನಿಮ್ಮ ನಂಬರನ್ನು ಈಗಲೇ ವಾಟ್ಸಪ್ನಲ್ಲಿ ಕಳಿಸಿ ಹೋಮದ ಬಗ್ಗೆ ಮಾಹಿತಿ ಬೇಕು ಅಂತ ಕಳಿಸಿದರೆ ಆದಷ್ಟು ಬೇಗ ರಿಪ್ಲೈ ಮಾಡ್ತಾರೆ. 8ನೇ ತಾರೀಕು ದೂರ ಇದೆ ಅಂತ ಯೋಚನೆ ಮಾಡಬೇಡಿ. ನೋಡ್ತಾ 3ನೇ ತಿಂಗಳು ಕಾಲಿಡ್ತಾ ಇದ್ದೀವಿ ನಾವು ಈಗಾಗಲೇ, ಹಾಗೆ 5ನೇ ತಿಂಗಳು ಸಹ ಬಂದುಬಿಡತ್ತೆ. ಸೊ ಹಾಗಾಗಿ ಆಮೇಲೆ ಮರ್ತು ಹೋದ್ವಿ, ಇನ್ನೂ ದೂರ ಇದೆ ಅಂತೆಲ್ಲ ಅಂದ್ಕೊಳ್ಳೋದು ಬೇಡ. ಆ ತಾಯಿ ಲಲಿತಾದೇವಿಯ ಸಂಪೂರ್ಣವಾದಂತಹ ಆಶೀರ್ವಾದ ತಮ್ಮೆಲ್ಲರ ಮೇಲೂ ಇರಲಿ. ಈ ವಾರದ 12 ರಾಶಿಯ ವಾರ ಭವಿಷ್ಯದ ಕಡೆ ಗಮನವನ್ನು ಕೊಡೋಣ. ವೀಕ್ಷಕರು ಅರ್ಥ ಮಾಡ್ಕೊಳ್ಳಿ, ಇದು ಗೋಚಾರದ ಸೂಚ್ಯ ಫಲಗಳೇ ಹೊರತು ನಿಮ್ಮ ಜನ್ಮ ಜಾತಕದ ವಿಶ್ಲೇಷಣೆ ಅಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಜನ್ಮ ಜಾತಕದ ಬಗ್ಗೆ ವಿಶ್ಲೇಷಣೆ ಬೇಕು ಅಂತ ಹೇಳಿದ್ರೆ ನೀವು ನಿಮ್ಮ ಜಾತಕವನ್ನು ತೋರಿಸ್ಕೊಳ್ಳುವಂಥ ಕೆಲಸ ಮಾಡಿ. ಅದರಿಂದ ನಿಮಗೆ ಮುಂದಿನ ದಿನಮಾನಗಳಲ್ಲಿ ಯಾವ ದಶಾಭುಕ್ತಿಯಿಂದ ಏನೇನು ಫಲಾನುಫಲಗಳು ನಿಮ್ಮ ಜಾತಕದಲ್ಲಿಯೂ ಗೋಚಾರದಿಂದ ಬರತಕ್ಕಂಥ ಫಲಗಳು ಎರಡನ್ನು ಮಿಶ್ರಣ ಮಾಡಿ 100ಕ್ಕೆ 100ರಾಗಿರ್ತಕ್ಕಂಥ ಫಲಿತಗಳನ್ನು ನುಡಿಯೋದಕ್ಕೆ ಸಾಧ್ಯವಿರುತ್ತದೆ. ಸೊ ಹಾಗಾಗಿ ಜಾತಕವನ್ನು ತೋರಿಸ್ಕೊಳ್ಳೋದು ಮರಿಬೇಡಿ. ಮೇಷರಾಶಿ ಮೊದಲನೇ ರಾಶಿ. ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ವಾರದಲ್ಲಿ ಹಣದ ಲಾಭಗಳು ಆಗ್ತಕ್ಕಂಥದ್ದು, ಭೂವ್ಯವಹಾರಗಳಿಂದ ಅತ್ಯಧಿಕವಾಗಿ ಧನ ಸಂಪಾದನೆ ಆಗ್ತಕ್ಕಂತಹ ಸುಯೋಗ ಇರತಕ್ಕಂತಹದ್ದು ಮೇಷರಾಶಿಯವರಿಗಿದೆ. ಆರೋಗ್ಯ ಪ್ರಾಪ್ತಿ ಆಗುತ್ತೆ, ಅನಾರೋಗ್ಯದಿಂದ ವಿಮುಕ್ತರಾಗ್ತೀರಿ ಮೇಷರಾಶಿಯವರು. ಅದೇ ರೀತಿಯಾಗಿ ಕೊನೆಯಲ್ಲಿ ಹೇಳ್ತಕ್ಕಂತಹ ಪರಿಹಾರದ ಕ್ರಮವನ್ನು ಅನುಸರಿಸಿ ಇನ್ನೊಂದಷ್ಟು ಶುಭ ಫಲಗಳು ನಿಮಗೆ ಉಂಟಾಗುತ್ತೆ. ಮುಂದಿನ ರಾಶಿ ವೃಷಭ.
ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ವಾರದಲ್ಲಿ ಉದ್ಯೋಗ ಪ್ರಾಪ್ತಿ ಯೋಗಗಳು, ಉದ್ಯೋಗದ ಸ್ಥಳದಲ್ಲಿ ಇರತಕ್ಕಂಥ ತೊಂದರೆಗಳು ನಿವಾರಣೆ ಆಗುತ್ತೆ. ವಿದೇಶದ ಮೂಲದಿಂದ ಉದ್ಯೋಗ ನಿಮ್ಮ ಕೈ ಬಂದು ಸೇರ್ತಕ್ಕಂಥದ್ದು. ಕುಟುಂಬದಲ್ಲಿ ಶಾಂತಿಯ ವಾತಾವರಣ ಇರುತ್ತೆ. ಯಾವುದೇ ರೀತಿಯಲ್ಲೂ ತೊಂದರೆ ತಾಪತ್ರೆಗಳು ನಿಮಗೆ ಈ ವಾರ ಉಂಟಾಗೋದಿಲ್ಲ. ಸ್ವಲ್ಪ ಶುಭವಾಗಿರತಕ್ಕಂಥ ವಾರವನ್ನೇ ನೋಡ್ತೀರಿ. ದೈವಾಶೀರ್ವಾದಗಳು ಚೆನ್ನಾಗಿದ್ದಾವೆ. ಆದರೂ ಸಹ ಕೊನೆಯಲ್ಲಿ ಹೇಳುವಂತಹ ಪರಿಹಾರದ ಕ್ರಮವನ್ನು ಅನುಸರಿಸಿ ಇನ್ನಷ್ಟು ನೆಮ್ಮದಿಯನ್ನು ನೀವು ಪಡೆದುಕೊಳ್ಬೋದಕ್ಕೆ ಸಾಧ್ಯ ಇದೆ. ಮುಂದಿನ ರಾಶಿ ಮಿಥುನ. ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಕಾರ್ಯದಲ್ಲಿ ವಿಳಂಬಗಳು, ಅಂದರೆ ಅಂದ್ಕೊಂಡಂತಹ ಕೆಲಸ ಕಾರ್ಯಗಳು ಸರಿಯಾದ ಸಮಯಕ್ಕೆ ಆಗೋದಿಲ್ಲ. ಎಲ್ಲೋ ಒಂದು ಕಡೆ ಸ್ಟ್ರಕ್ ಆದ ಹಾಗಾಗುತ್ತೆ, ನಿಂತ್ಕೊಂಡ್ಬಿಡ್ತೀರಿ. ಆದರೂ ಧನಲಾಭದಲ್ಲಿ ನಿಮಗೆ ಆ ರೀತಿಯಾದಂತಹ ಹಿನ್ನಡೆ ಆಗ್ತಕ್ಕಂಥದ್ದು ಏನಿಲ್ಲ. ಆರೋಗ್ಯ ಅಭಿವೃದ್ಧಿ ಆಗ್ತಕ್ಕಂಥದ್ದು. ಸ್ತ್ರೀಯರಿಗೆ ಒಂದು ಸ್ವಲ್ಪ ನೆಮ್ಮದಿಯ ವಾತಾವರಣ ಇರುವಂತಹ ವಾರವಾಗಿರುತ್ತೆ. ಶುಭವಾದ ವಾರ. ಆದರೆ ಎಲ್ಲೋ ಒಂದು ಕಡೆ ನಿಮ್ಮ ನಿಮ್ಮ ಮನಸ್ಸಿನ ಸ್ಥಿತಿಗತಿಗಳು ಏರುಪೇರಿನಿಂದಾಗಿ ಕಾರ್ಯಗಳಲ್ಲಿ ಹಿನ್ನಡೆ ನೋಡಬೇಕಾಗತ್ತೆ. ಹುಷಾರು. ಕೊನೆಯಲ್ಲಿ ಹೇಳೋ ಪರಿಹಾರವನ್ನು ಮಾಡಿಕೊಳ್ಳಿ, ಇನ್ನಷ್ಟು ನೆಮ್ಮದಿಯನ್ನು ನೀವು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಇದೆ. ಮುಂದಿನ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ವಾರದಲ್ಲಿ ಇರುವಂತಹ ಎಲ್ಲ ಗ್ರಹಗಳ ಸ್ಥಾನಮಾನಗಳು ಸಹ ತುಂಬ ಶುಭ ರೀತಿಯಾದಂತಹ ಕೆಲಸವನ್ನೇ ಮಾಡುತ್ತೆ. ಅದರಲ್ಲೂ ರೈತಾಪಿ ವರ್ಗದವರಿಗೆ, ಕೃಷಿ ಉಪಕರಣಗಳ ಮಾರಾಟಗಾರರಿಗೆ, ಹೂ ಬೆಳೆಗಾರರಿಗೆ ಬಹಳ ಲಾಭಗಳು ಇರತಕ್ಕಂಥದ್ದು. ರಿಯಲ್ ಎಸ್ಟೇಟ್ ಉದ್ಯಮವನ್ನು ಮಾಡ್ತಾ ಇರತಕ್ಕಂಥವ್ರಿಗೆ, ರಿಯಲ್ ಎಸ್ಟೇಟ್ ಆ ಒಂದು ಕೆಲಸವನ್ನು ಮಾಡ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂತಹ ಧನದ ಲಾಭಗಳು ಉಂಟಾಗುತ್ತವೆ. ಕೆಲಸ ಇಲ್ಲ ಅಂತ ಒದ್ದಾಡ್ತಾ ಇದ್ದಂಥವ್ರಿಗೆ ಕೆಲಸಗಳು ಸಿಗ್ತಕ್ಕಂತಹ ಯೋಗದ ಫಲಗಳು ಇದ್ದಾವೆ. ಶುಭವಾದ ವಾತಾವರಣ ಈ ಒಂದು ರಾಶಿಯವರಿಗೂ ಸಹ ಚೆನ್ನಾಗಿದೆ. ಅದೇ ರೀತಿಯ ಕೊನೆಯಲ್ಲಿ ಹೇಳುವಂತಹ ಪರಿಹಾರದ ಕ್ರಮವನ್ನು ಅನುಸರಿಸಿ ಶುಭವಾಗುತ್ತೆ. ಮುಂದಿನ ರಾಶಿ ಸಿಂಹ. ಸಿಂಹ ರಾಶಿಯಲ್ಲಿ ಇದ್ದಂಥವ್ರಿಗೆ ಕುಟುಂಬದಲ್ಲಿ ಒಂದಿಷ್ಟು ನೆಮ್ಮದಿ ಸಿಗ್ತಕ್ಕಂಥದ್ದು, ಕಲಹಗಳು ದೂರ ಆಗುತ್ತವೆ, ಮನಸ್ಸಿಗೆ ನೆಮ್ಮದಿಯಾದಂತಹ ವಾತಾವರಣ ಮನೆಯ ಒಳಗು ಮತ್ತು ಹೊರಗು ಇರ್ತಕ್ಕಂಥದ್ದು. ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಹೊಸ ವಿಧವಾದಂತಹ ಯೋಜನೆಗಳು ರೂಪಣೆಯಾಗುತ್ತದೆ. ಹೊಸ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆಗುವಂತಹದ್ದು, ಧನದ ಲಾಭ ಉಂಟಾಗ್ತಕ್ಕಂಥದ್ದು ಆಗುತ್ತೆ. ಸೊ ಶುಭವಾದ ವಾತಾವರಣ ಸಿಂಹರಾಶಿಯವರೆಗೂ ಇದೆ, ಏನು ತೊಂದರೆ ಇಲ್ಲ. ಕೊನೆಯದಾಗಿ ಹೇಳ್ತಕ್ಕಂತಹ ಪರಿಹಾರದ ಕ್ರಮವನ್ನು ಅನುಸರಿಸಿ ಅದೇ ರೀತಿಯಾಗಿ ಜನ್ಮಜಾತಕವನ್ನು ಒಮ್ಮೆ ತೋರಿಸ್ಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ವಾರದಲ್ಲಿ ನೀವು ಅಂದುಕೊಂಡಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಅತ್ಯದ್ಭುತವಾಗಿರ್ತಕ್ಕಂತಹ ಫಲಗಳು ನಿಮಗೆ ಪ್ರಾಪ್ತಿ ಆಗ್ತಕ್ಕಂತಹ ಯೋಗ. ಅದರಲ್ಲೂ ಈ ಕಂಪ್ಯೂಟರ್ ರಿಲೇಟೆಡ್ ಕೆಲಸವನ್ನು ಮಾಡ್ತಕ್ಕಂಥವ್ರಿಗೆ, ಕೋರ್ಟ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ಸ್ಟೆನೋಗ್ರಫರ್ಸ್ಗಳಾಗಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥವ್ರಿಗೆ ತುಂಬಾ ಉತ್ತಮವಾದಂತಹ ಲಾಭಗಳು ಬರ್ತಕ್ಕಂಥದ್ದು. ಅದರಲ್ಲೂ ಈ ಕಾನೂನಿನ ಅಡಿಯಲ್ಲಿ ಕೆಲಸವನ್ನು ಮಾಡ್ತಕ್ಕಂಥವ್ರಿಗೆ, ಕಾನೂನಿನ ಇಲಾಖೆಗಳಲ್ಲಿ ಕೆಲಸವನ್ನು ಮಾಡ್ತಕ್ಕಂಥವ್ರಿಗೆಲ್ಲ ವೃತ್ತಿಯಲ್ಲಿ ಏಳಿಗೆಗಳು ಬರ್ತಕ್ಕಂತಹ ಸಾಧ್ಯತೆಗಳು ಈ ವಾರದಲ್ಲಿದ್ದಾವೆ. ಶುಭವಾದ ವಾತಾವರಣ ಕನ್ಯಾ ರಾಶಿಯವರಿಗೆ. ಇನ್ನಷ್ಟು ಶುಭ ಫಲಗಳು ಬೇಕು ಅಂತ ಹೇಳಿದ್ರೆ ಕೊನೆಯಲ್ಲಿ ಹೇಳ್ತಕ್ಕಂತಹ ಪರಿಹಾರದ ಕ್ರಮವನ್ನು ಅನುಸರಿಸಿ ಶುಭವಾಗಲಿ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ವಾರದಲ್ಲಿ ಎಲ್ಲ ವಿಧದಲ್ಲೂ ಧನದ ಲಾಭಗಳು ಉಂಟಾಗ್ತಕ್ಕಂಥದ್ದು, ಹಣಕಾಸಿನ ಲಾಭಗಳು ಉಂಟಾಗುತ್ತೆ. ಐಷಾರಾಮಿ ವಸ್ತುಗಳ ಖರೀದಿಯಿಂದ ಮನಸ್ಸಿಗೆ ಒಂದಿಷ್ಟು ಸಂತಸ ಆಗ್ತಕ್ಕಂತಹ ಸಮಯ ನಿಮಗೆ ಈ ವಾರದಲ್ಲಿ ಉಂಟಾಗ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ಒಂದು ತುಲಾರಾಶಿಯವರಿಗೆ ಈ ವಾರದಲ್ಲಿ ಕೆಲಸವಿಲ್ಲದೆ ಇದ್ದಂತಹ ನಿರುದ್ಯೋಗ ಯುವಕರಿಗೆ ಕೆಲಸ ಪ್ರಾಪ್ತಿ ಯೋಗ. ಹಾಗಾದರೆ ಯುವತಿಯರಿಗೆ ಇಲ್ವಾ ಅಂತ ಕೇಳಿದ್ರೆ ಆ ಥರ ಏನಿಲ್ಲ. ನಿರುದ್ಯೋಗಿಯಾಗಿ ಇರತಕ್ಕಂಥವರಿಗೆ, ಯುವಕರಾಗಲಿ ಯುವತಿಯರಾಗಲಿ, ಕೆಲಸವನ್ನು ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ಯೋಗವಿದೆ. ವಿದ್ಯೆಯಲ್ಲಿ ಬಹಳಷ್ಟು ಪ್ರಗತಿ ವಿದ್ಯಾರ್ಥಿಗಳಿಗೆ ಇರತಕ್ಕಂತಹದ್ದು. ಸ್ತ್ರೀಯರಿಗೆ ಆರೋಗ್ಯದಲ್ಲಿ ಲಾಭಗಳು ಉಂಟಾಗುತ್ತೆ. ಯಾರಾದರೂ ತುಂಬ ದೀರ್ಘಕಾಲದ ಅನಾರೋಗ್ಯದಿಂದ ಬಳಲ್ತಾ ಇರತಕ್ಕಂತಹ ಸ್ತ್ರೀಯರಿಗೆ ಈ ವಾರದಲ್ಲಿ ಈ ಒಂದು ಅನಾರೋಗ್ಯದ ತೊಂದರೆಗಳಿಂದ ವಿಮುಕ್ತರಾಗ್ತೀರಿ. ಶುಭವಾದ ವಾತಾವರಣ ಇರುತ್ತೆ, ಏನು ಯೋಚನೆ ಇಲ್ಲ. ಇನ್ನಷ್ಟು ಶುಭ ಫಲ ಬೇಕು ಅಂದರೆ ಕೊನೆಯಲ್ಲಿ ಹೇಳೋ ಪರಿಹಾರದ ಕ್ರಮವನ್ನು ಅನುಸರಿಸಿ ಒಳ್ಳೆಯದಾಗಲಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ಒಂದು ವಾರದಲ್ಲಿ ನಿಮ್ಮ ಮನಸ್ಸಿನ ಎಲ್ಲ ಅಭಿಲಾಷೆಗಳು ಪೂರ್ಣವಾಗ್ತಕ್ಕಂಥದ್ದು. ಕಾರ್ಯಕ್ಷೇತ್ರದಲ್ಲಿ ಪ್ರಗತಿಯನ್ನು ನೋಡ್ತೀರಿ. ವಿದ್ಯಾರ್ಥಿಗಳಿಗೆ ವಿದ್ಯಾ ಪ್ರಾಪ್ತಿ ಯೋಗ ತುಂಬಾ ಚೆನ್ನಾಗಿ ಆಗುತ್ತೆ. ಅದೇ ರೀತಿಯಲ್ಲಿ ಹೊಸ ಹೊಸ ಕೆಲಸಗಳನ್ನು ಮಾಡಿಕೊಳ್ಳೋದಕ್ಕೆ ನಿಮಗೆ ಅನುಕೂಲವಾದಂತಹ ವಾತಾವರಣ ಇರತಕ್ಕಂತಹದ್ದು. ಶುಭವಾಗಿರ್ತಕ್ಕಂತಹ ನೆಮ್ಮದಿಯಾದಂತಹ ವಾತಾವರಣ ವೃಶ್ಚಿಕ ರಾಶಿಯವರಿಗೆ
ಈ ವಾರವೂ ಸಹ ಸ್ವಲ್ಪ ಅದೇ ರೀತಿಯಾಗಿ ಮುಂದುವರಿತಿದೆ. ನೆಮ್ಮದಿಯಾಗಿರುವ ಎಲ್ಲ ಸಾಧ್ಯತೆಗಳನ್ನು ಗೋಚಾರ ತೋರಿಸ್ತಾ ಇದೆ. ಒಮ್ಮೆ ನಿಮ್ಮ ಜನ್ಮ ಜಾತಕವನ್ನು ತೋರಿಸ್ಕೊಳ್ಳಿ, ಅದರಿಂದ ಏನಾದರೂ ತೊಂದರೆಗಳು ಇದೆಯಾ ಇಲ್ವಾ ಅನ್ನೋದನ್ನು ತಿಳ್ಕೊಂಡು ಮುಂದುವರಿಯಿರಿ. ಇನ್ನಷ್ಟು ಶುಭ ಫಲಗಳು ಈ ವಾರದಿಂದ ಸಿಗಬೇಕು ಅಂತಂದರೆ ಕೊನೆಯಲ್ಲಿ ಹೇಳುವಂತಹ ಪರಿಹಾರದ ಕ್ರಮವನ್ನು ಅನುಸರಿಸಿ ಶುಭವಾಗಿರಲಿ, ನಿಮ್ಮ ಜೀವನನೂ ಸಹ ಚೆನ್ನಾಗಿರಲಿ, ಒಳ್ಳೆ ರೀತಿಯಾದಂತಹ ಅಭಿವೃದ್ಧಿಯು ನಿಮಗೆ ಉಂಟಾಗಲಿ, ಪ್ರತಿಯೊಂದರಲ್ಲೂ ಸಹ ನಿಮಗೆ ಬೆಳವಣಿಗೆಗಳೇ ಆಗಲಿ, ಆ ದೈವಾಶೀರ್ವಾದವು ಚೆನ್ನಾಗಿರಲಿ. ಮುಂದಿನ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಗುರು ಇರುವಂತಹ ಸ್ಥಾನಮಾನಗಳಾಗಲಿ, ರವಿ ಇರತಕ್ಕಂಥ ಸ್ಥಾನಮಾನಗಳು ಶುಭವಾಗಿದೆ. ಆದರೆ ರವಿ ಶತ್ರುಕ್ಷೇತ್ರದಲ್ಲಿ ಇದ್ದರೂ ನಿಮಗೆ ಶುಭವಾದ ವಾತಾವರಣವನ್ನೇನೋ ಕೊಡ್ತಾ ಬರ್ತಾ ಇರ್ತಾನೆ. ಅದೇ ರೀತಿಯಾಗಿ ಚಂದ್ರನ ಸ್ಥಾನಮಾನಗಳು ಸಹ ತುಂಬ ಶುಭವಾಗಿರೋದ್ರಿಂದ ಈ ಒಂದು ಧನಸ್ಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಅವರು ಅದೇ ರೀತಿಯಾಗಿ ಹುಟ್ಟಿ ರಿಯಲ್ ಎಸ್ಟೇಟ್ ವ್ಯವಹಾರವನ್ನು ಮಾಡ್ತಕ್ಕಂಥವ್ರು, ಭೂ ವ್ಯವಹಾರಗಳನ್ನು ಮಾಡ್ತಾ ಇರ್ತಕ್ಕಂಥವರಿಗೆ ಧನಲಾಭಗಳು ಯಥೇಚ್ಛವಾಗಿ ಬರುತ್ತೆ. ಭೂಗರ್ಭಶಾಸ್ತ್ರಜ್ಞರಿಗೆ, ಖಗೋಳಶಾಸ್ತ್ರಜ್ಞರಿಗೆ ವಿಶೇಷವಾದಂಥ ಸರ್ಕಾರಿ ಸ್ಥಾನಮಾನಗಳು ಸಿಗುತ್ತೆ. ಅದೇ ರೀತಿಯಾಗಿ ಈ ಒಂದು ಹಳೆಯ ವಸ್ತುಗಳ ಸಂಶೋಧನೆಯನ್ನು ಮಾಡ್ತಕ್ಕಂಥವ್ರಿಗೆ ತುಂಬಾ ಒಳ್ಳೊಳ್ಳೆ ಕೆಲಸಗಳು ಪ್ರಾಪ್ತಿಯಾಗಿ ಆ ಕೆಲಸಗಳಲ್ಲಿ ಅಭಿವೃದ್ಧಿಯಾಗಿ ನಿಮಗೆ ಹೆಸರುಗಳು ಬರ್ತಕ್ಕಂತಹದ್ದು, ಧನಲಾಭ ಇರುತ್ತೆ. ಸಾಮಾನ್ಯವಾಗಿರ್ತಕ್ಕಂತಹ ಜನರಿಗೂ ಸಹ ಈ ಒಂದು ವಾರದಲ್ಲಿ ಬಹಳ ಶುಭವಾದ ವಾತಾವರಣವಿದೆ. ಏನು ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ, ದೇವರ ಆಶೀರ್ವಾದ ಚೆನ್ನಾಗೇ ಇದೆ. ಮುಂದಿನ ದಿನಮಾನಗಳು ಇನ್ನಷ್ಟು ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಕೊನೆಯಲ್ಲಿ ಹೇಳೋ ಪರಿಹಾರದ ಕ್ರಮವನ್ನು ಅನುಸರಿಸಿ ಇನ್ನಷ್ಟು ಶುಭವಾಗಲಿ ನಿಮಗೆ. ಮುಂದಿನ ರಾಶಿ ಮಕರ. ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ವಾರದಲ್ಲಿ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ, ಕಾರ್ಯಕ್ಷೇತ್ರದ ಸ್ಥಳದಲ್ಲಿ ಪ್ರಗತಿಗಳು ಉಂಟಾಗುತ್ತೆ. ಮೇಲಧಿಕಾರಿಗಳ ಕಿರುಕುಳದಿಂದ ಸ್ವಲ್ಪ ಮಟ್ಟಕ್ಕೆ ಒಂದು ನಿರಾಳರಾಗ್ತೀರಿ. ಅವರು ಕಿರುಕುಳ ಕೊಡೋದೇನೋ ಕಡಿಮೆ ಮಾಡ್ತಾರೆ ನಿಮಗೆ. ಉದ್ಯೋಗ ಪ್ರಗತಿ ಉಂಟಾಗ್ತಕ್ಕಂಥದ್ದು, ಸಂಬಳ ಮತ್ತು ವೇತನದ ಭತ್ಯೆ ಹೆಚ್ಚಳ ಉಂಟಾಗ್ತದೆ. ವರ್ಗಾವಣೆಯ ಶುಭಯೋಗ ಇರತಕ್ಕಂತಹದ್ದು ಸರ್ಕಾರಿ ಉದ್ಯೋಗಿಗಳಿಗೆ. ಸೊ ಈ ವಾರದಲ್ಲಿ ವರ್ಗಾವಣೆ ಏನಾದರೂ ಆಗಬೇಕು ಅಂತ ಅಂದುಕೊಂಡಿದ್ರೆ ಖಂಡಿತವಾಗ್ಲೂ ನೀವು ಮುಂದುವರಿರಿ. ಒಳ್ಳೆ ರೀತಿಯಾದಂತಹ ಯೋಗದ ಫಲಗಳು ಈ ಒಂದು ಮಕರ ರಾಶಿಯವರಿಗೆ ಇದೆ. ಇನ್ನು ಅದೇ ರೀತಿಯಾಗಿ ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ವಾರದಲ್ಲಿ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಉಂಟಾಗುತ್ತೆ. ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ನೀವು ಅಂದ್ಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಶುಭವಾದಂತಹ ವಾತಾವರಣವೇ ಉತ್ಪತ್ತಿ ಆಗ್ತದೆ. ನಿಮ್ಮ ಜೀವನಮಾನದಲ್ಲೇ ಈ ವಾರದಲ್ಲಿ ಒಂದು ದೊಡ್ಡ ಮಟ್ಟದ ತಿರುವನ್ನು ನೀವು ಪಡೆದುಕೊಳ್ತೀರಿ. ನೂತನ ಕೆಲಸಗಳಿಗೆ, ಕಾರ್ಯಗಳನ್ನು ಒಂದು ಶುರು ಮಾಡಬೇಕು ಅಂದರೂ ಸಹ ಈ ವಾರ ತುಂಬ ಚೆನ್ನಾಗಿರ್ತಕ್ಕಂತಹ ವಾತಾವರಣದಲ್ಲೇ ಇರತಕ್ಕಂಥದ್ದು. ಸೊ ಹಾಗಾಗಿ ಏನು ಯೋಚನೆ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಶುಭವಾದಂತಹ ವಾತಾವರಣ ಇದೆ. ಇನ್ನಷ್ಟು ಶುಭವಾಗಬೇಕಂದ್ರೆ ಕೊನೆಯಲ್ಲಿ ಹೇಳೋ ಪರಿಹಾರದ ಕ್ರಮವನ್ನು ಅನುಸರಿಸಿ ಇನ್ನಷ್ಟು ಶುಭವಾದ ವಾತಾವರಣ ನಿಮಗಾಗಲಿ. ಅದೇ ರೀತಿಯಾಗಿ ಮುಂದಿನ ಒಂದು ರಾಶಿ, ಕೊನೆಯ ರಾಶಿ ಮೀನ. ಮೀನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ವಾರದಲ್ಲಿ ಲೇಖಕರಿಗೆ, ಬರಹಗಾರರಿಗೆ, ಅದೇ ರೀತಿಯಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಂಥವರಿಗೆ ನಿಮ್ಮ ನಿಮ್ಮ ಕೆಲಸ ಕಾರ್ಯಗಳ ಒಂದು ಪ್ರಗತಿಯ ಮೇರೆಗೆ ಅವುಗಳ ಯಶಸ್ಸು ನಿರ್ಧರಿತವಾಗಿರ್ತದೆ. ಜೊತೆಗೆ ಆ ಯಶಸ್ಸು ನಿಮಗೆ ಒಂದು ಪದವಿಯನ್ನು ಸಹ, ಪುರಸ್ಕಾರಗಳನ್ನು ಸಹ ತಂದುಕೊಡ್ತಕ್ಕಂಥ ವಾತಾವರಣ ಇರತಕ್ಕಂಥದ್ದು. ಇನ್ನು ಕಿರಾಣಿ ಅಂಗಡಿಯನ್ನು ನಡೆಸ್ತಕ್ಕಂಥವ್ರಿಗೆ, ಸ್ಕೂಲ್ ಕಾಲೇಜುಗಳಲ್ಲಿ ಶಿಕ್ಷಕರಾಗಿ ಕೆಲಸವನ್ನು ಮಾಡುವಂಥವ್ರಿಗೆ, ಅಧ್ಯಾಪಕರಾಗಿ ಕೆಲಸವನ್ನು ಮಾಡ್ತಕ್ಕಂಥವ್ರಿಗೆ ವಿಶೇಷವಾಗಿ ಸಂಬಳದ ಭತ್ಯೆ ಹೆಚ್ಚಳ ಆಗ್ತಕ್ಕಂಥದ್ದು ಆಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆಗುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆತಕ್ಕಂಥ ವಾತಾವರಣ ಈ ವಾರದಲ್ಲಿ ಸೃಷ್ಟಿಯಾಗ್ತಕ್ಕಂಥದ್ದು. ಎಲ್ಲರಿಗೂ ಸಹ ಶುಭವಾಗಲಿ ಈ ಒಂದು ವಾರದಲ್ಲಿ. ಎಲ್ಲರಿಗೂ ಸಹ ಆ ಪರಮೇಶ್ವರನ ಅನುಗ್ರಹವು ಉಂಟಾಗಲಿ ಈ ಒಂದು ವಾರದಲ್ಲಿಯೇ. ಇನ್ನೇನು ಶಿವರಾತ್ರಿ ಹಬ್ಬಕ್ಕೂ ಸಹ ನಾವು ಸಜ್ಜಾಗಿರ್ತಕ್ಕಂತಹದ್ದು. ಆ ಇದೇ ಸುಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಅಷ್ಟೇ, ಮಹಾಶಿವರಾತ್ರಿ ಹಬ್ಬದ ದಿವಸ ಪ್ರತಿಯೊಬ್ಬರೂ ದೇವದೇವನಾದಂತಹ ಆ ಮಹಾದೇವನ ಪ್ರಾರ್ಥನೆಯನ್ನು ಮಾಡ್ತಾ ಬನ್ನಿ. ಆ ಮಹಾದೇವರು ನಿಮ್ಮೆಲ್ಲರ ಜೀವನದಲ್ಲೂ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ. ಎಲ್ಲ ವಿಧವಾದಂಥ ತೊಂದರೆ ತಾಪತ್ರಯಗಳಿಂದನೂ ಸಹ ನಿಮ್ಮನ್ನು ಆಚೆ ಕರ್ಕೊಂಡು ಬರಲಿ ಅಂಥೇಳಿ ನಾನು ಪರಮೇಶ್ವರನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ತಮ್ಮೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಸಹ ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಪರಿಹಾರ ಏನು ಮಾಡಿಕೊಳ್ಬೇಕು ಈ ವಾರದಲ್ಲಿ ಅಂತ ಹೇಳಿದ್ರೆ, ಯಾವಾಗಲೂ ಸಹ ನಾನು ಎರಡು ಪರಿಹಾರಗಳನ್ನು ತಿಳಿಸ್ತಾ ಇರ್ತೇನೆ. ಮೊದಲನೇದಾಗಿ ಸಾಮಾಜಿಕ ಪರಿಹಾರ, ಎರಡನೆಯದ್ದಾಗಿ ಆಧ್ಯಾತ್ಮಿಕವಾದಂತಹ ಪರಿಹಾರ. ಸಾಮಾಜಿಕ ಪರಿಹಾರ, ನಾವು ಈ ಪ್ರಕೃತಿಯಲ್ಲಿ ಇದ್ದೇವೆ, ಪ್ರಕೃತಿಯನ್ನು ಉಳಿಸೋಣ, ಪ್ರಕೃತಿಯನ್ನು ಬೆಳೆಸೋಣ, ಮುಂದಿನ ಪೀಳಿಗೆಗೆ ಒಂದಿಷ್ಟು ಹಸಿರನ್ನು ಉಳಿಸಿ ಮುಂದಿನ ಜನಾಂಗದ ಒಂದು ಎಲ್ಲ ಪ್ರಾಣಿ ವರ್ಗಗಳ ಉಸಿರನ್ನು ಕಾಪಾಡೋದಕ್ಕೆ ಒಂದಿಷ್ಟು ಸಹಕಾರ ಕೊಡೋಣ ಈಗಿನಿಂದಲೇ
ಅದೇ ರೀತಿಯಾಗಿ ಸಾಧ್ಯವಾದ ಕಡೆ ಗಿಡಮರಗಳನ್ನು ನೆಟ್ಟು ಪೋಷಣೆ ಮಾಡಿ. ಈಗಾಗಲೇ ಬಿಸಿಲಿನ ಬೇಗೆ ತುಂಬ ಜಾಸ್ತಿ ಆಗಿ ಹೋಗಿದೆ, ಇನ್ನು ಶಿವರಾತ್ರಿ ಮುಗಿತಾ ಇದ್ದ ಹಾಗೆ ಇನ್ನಷ್ಟು ಜಾಸ್ತಿ ಆಗೋದ್ರಲ್ಲಿ ಯಾವುದೇ ಅನುಮಾನಗಳು ಬೇಕಾಗಿಲ್ಲ. ಪ್ರತಿ ವರ್ಷ ಇದೇ ವಾತಾವರಣ, ಅಯ್ಯೋ ಈ ವರ್ಷ ಜಾಸ್ತಿ ಈ ವರ್ಷ ಜಾಸ್ತಿ ಅಂತ ಅಂದ್ಕೊಳ್ತಿರ್ತೀವಿ. ಆ ಥರ ಏನೂ ಇಲ್ಲ, ಬೇಸಿಗೆ ಕಾಲದಲ್ಲಿ ಬೇಸಿಗೆಯೇ ನೋಡಿ. ಅದಕ್ಕೆ ತಿಳಿದವ್ರು ಹೇಳ್ತಾರೆ ಜನರ ಮನಸ್ಸು ಹೇಗೆ ಅಂತಂದರೆ, ಚಳಿಗಾಲ ಬಂದಾಗ ಎಷ್ಟು ಚಳಿ ಎಂದರು, ಬಂದಲ್ಲ ಬೇಸಿಗೆ ಕೆಟ್ಟ ಬಿಸಿಲೆಂದರು, ಮಳೆ ಬಿತ್ತೋ ಬಿಡದಲ್ಲ ಶನಿ ಎಂಬ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ಅದೇ ರೀತಿಯಾಗಿ ಅವರವ್ರ ಕಾಲಕ್ಕೆ ಅಯ್ಯೋ ಇವಾಗ ಮಳೆ ಜಾಸ್ತಿ, ಮಳೆಗಾಲದಲ್ಲಿ ಮಳೆಯೇ, ಬೇಸಿಗೆಗಾಲದಲ್ಲಿ ಬೇಸಿಗೆಯೇ, ಚಳಿಗಾಲದಲ್ಲಿ ಚಳಿಯೇ, ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ ಅಲ್ವಾ? ಅಂದರೆ ನಮಗೆ ನೀರಿಗೆ ಕಷ್ಟ ಆಗ್ತಾ ಇದೆ ನಗರ ಪ್ರದೇಶಗಳಲ್ಲಿ. ಹೀಗೆ ಅಂದರೆ ಇನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಇನ್ಯಾವ ಪರಿಸ್ಥಿತಿ ಬಂದಿರಬೇಡ ಅವರಿಗೆಲ್ಲ. ಒಂದೊಂದು ಹನಿಯು ತುಂಬ ಪ್ರಮುಖವಾದದ್ದು. ನೀರನ್ನು ತುಂಬ ಕಡಿಮೆ ಹಿತವಾಗಿ ಮತ್ತು ಮಿತವಾಗಿ ಬಳಸಿ. ಸುಮ್ಮನೆ ಎಲ್ಲದಕ್ಕೂ ನೀರನ್ನ ಯಥೇಚ್ಛವಾಗಿ ಖರ್ಚು ಮಾಡ್ಕೊಳ್ಳೋಕ್ಕಂತೂ ಹೋಗಬೇಡಿ. ಈಗ ಕುಡಿಯೋ ನೀರಿಗೆ ಅಭಾವ ತುಂಬ ಆಗಿದೆ. ಅದೇ ರೀತಿಯಾಗಿ ಪ್ರಾಣಿಗಳಿಗೂ ಸಹ ನಮ್ಮ ಒಂದು ಮನುಷ್ಯನ ಸ್ವಾರ್ಥ ಮತ್ತು ಲಾಲಸೆಯಿಂದಾಗಿ ಅವುಗಳ ಸ್ವಾಭಾವಿಕ ನೀರಿನ ಮೂಲಗಳೆಲ್ಲ ಬತ್ತು ಹೋಗಿದ್ದಾವೆ. ನಗರ ಪ್ರದೇಶಗಳಲ್ಲಿ ಅವು ಕುಡಿಯೋಕ್ಕೆ ನೀರೇ ಇಲ್ಲ. ನಿಮ್ಮ ಮನೆ ಮುಂದೆ ಮತ್ತು ಮೇಲ್ಭಾಗದಲ್ಲಿ ಒಂದು ಸಣ್ಣ ಸಣ್ಣ ಕುಂಡಗಳಲ್ಲಿ ನೀರನ್ನು ಇಡ್ತಾ ಬನ್ನಿ. ಅದರಿಂದ ಏನಾಗುತ್ತೆ, ಮುಂದಿನ ದಿನಮಾನಗಳಲ್ಲಿ ಯಥೇಚ್ಛವಾಗಿ ನಿಮಗೆ ದೈವಾಶೀರ್ವಾದ ಸಿಗೋದಕ್ಕೆ ಕಾರಣವಾಗುತ್ತೆ. ಏನು ಒಂದು ಸಣ್ಣ ಕುಂಡದಲ್ಲಿ ನೀರಿಟ್ಟ ತಕ್ಷಣ ದೇವರ ಆಶೀರ್ವಾದ ಸಿಕ್ಬಿಡತ್ತೆ ಅಂತ ಕೇಳಿದರೆ ನೋಡಿ, ಎಷ್ಟೋ ದಾಹದಿಂದ ಬಳಲ್ತಾ ತನ್ನ ಪ್ರಾಣವನ್ನು ಉಳಿಸ್ಕೊಳ್ಳೋದಕ್ಕೆ ಒಂದು ಜೀವಿಯು ನೀರನ್ನು ಅರಸ್ತಾ ಇರೋ ಸಂದರ್ಭದಲ್ಲಿ ನೀವೇ ಇಟ್ಟಂತಹ ನೀರು ಅದರ ಪ್ರಾಣವನ್ನು ಉಳಿಸ್ತು ಅಂತ ಹೇಳಿದರೆ ಯಾಕೆ ನಿಮಗೆ ದೈವಾಶೀರ್ವಾದ ಸಿಗಲ್ಲ? ಒಂದು ಜೀವಿಯ ಜೀವವನ್ನು ಉಳಿಸಿದಂತಹ ಮಹಾಪುಣ್ಯ ನಿಮಗೆ ಸಿಗ್ತದೆ. ಎಷ್ಟೋ ಪಕ್ಷಿಗಳು ಪ್ರಾಣವನ್ನು ಉಳಿಸ್ಕೊಳ್ಳುತ್ತವೆ, ಎಷ್ಟೋ ಪ್ರಾಣಿಗಳು ಪ್ರಾಣವನ್ನು ಉಳಿಸ್ಕೊಳ್ಳುತ್ತವೆ. ಈ ಕೆಲಸವನ್ನು ಪ್ರತಿಯೊಬ್ಬರೂ ಮಾಡಿ ಸುತ್ತಮುತ್ತ ಇರತಕ್ಕಂತಹ ಉದ್ಯಾನವನಗಳಲ್ಲಿ ಒಂದೊಂದು ಹಣ್ಣಿನ ಗಿಡಗಳನ್ನು ಕೊಟ್ಟು ಪೋಷಣೆಯನ್ನು ಮಾಡಿಸಿ, ಅದರಿಂದ ಮುಂದಿನ ನಾಲ್ಕಾರು ವರ್ಷಗಳಲ್ಲಿ ಅದು ಬೆಳೆದು ನಿಂತು ಯಥೇಚ್ಛವಾದಂತಹ ಹಣ್ಣನ್ನು ಕೊಡ್ತಾ, ಹೂವನ್ನು ಕೊಡ್ತಾ, ಪ್ರಾಣಿ ಪಕ್ಷಿಗಳಿಗೆ ಆಸರೆ ಆಹಾರವನ್ನು ಕೊಡ್ತಾ, ನಮ್ಮೆಲ್ಲರಿಗೂ ಸಹ ಪ್ರಾಣವಾಯುವನ್ನು ಕೊಡುತ್ತೆ. ಅದರಿಂದ ಇಡೀ ಸಮಾಜಕ್ಕೆ ಒಂದು ಒಳ್ಳೆ ಕೆಲಸವನ್ನು ಮಾಡಿದ ಹಾಗೆ ಆಗುತ್ತೆ. ಸಮಾಜ ನಮಗೆ ಏನು ಕೊಡ್ತು ಅನ್ನೋದಕ್ಕಿಂತ ನಾವು ಸಮಾಜಕ್ಕೆ ಏನು ಕೊಟ್ಟಿದ್ದೀವಿ ಅನ್ನೋದು ಬಹಳ ಮುಖ್ಯ. ಇದನ್ನು ತುಂಬ ಜನ ಫಾಲೋ ಮಾಡ್ತಾ ಇದ್ದೀರಿ, ಎಷ್ಟೊಂದು ಜನ ಬಂದವರು ಹೇಳ್ತಾ ಇದ್ದೀರಿ, ಗುರುಗಳೇ ನೀವು ಹೇಳಿದ ಹಾಗೆ ಮಾಡ್ತಾ ಇದ್ದೇವೆ, ಅದರಿಂದ ನಮಗೆ ಎಷ್ಟೋ ಸಂತೋಷ ಸಿಗ್ತಾ ಇದೆ ಅಂತ. ಇನ್ನಷ್ಟು ಜನರು ಹೇಗೆ ಮೆಚ್ಚಿಕೊಂಡಿದ್ದೀರೋ ಅದೇ ರೀತಿಯಾಗಿ ಹೆಚ್ಚಿಗೆ ಕೆಲಸ ಕಾರ್ಯಗಳಲ್ಲೂ ಹೇಳಿದ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಸಹ ಮಾಡ್ತಾ ಬನ್ನಿ. ತಮ್ಮೆಲ್ಲರಿಗೂ ಸಹ ಶುಭವಾಗಲಿ. ಇನ್ನು ಈ ವಾರದ ಆಧ್ಯಾತ್ಮಿಕ ಪರಿಹಾರ ಅಂತ ಹೇಳಿದ್ರೆ ಶ್ರೀ ಕಾಲಭೈರವಾಷ್ಟಕ, ಕಾಲಭೈರವಾಷ್ಟಕದ ಪಠಣವನ್ನು ಮಾಡ್ತಾ ಬನ್ನಿ. ಇನ್ನಷ್ಟು ಶುಭ ಫಲಗಳು ಉಂಟಾಗುತ್ತೆ. ಅದೇ ರೀತಿಯಾಗಿ 8ನೇ ತಾರೀಕು 5ನೇ ತಿಂಗಳು 2024 ಚೈತ್ರಾಮಾವಾಸ್ಯೆಯ ಪ್ರಯುಕ್ತ ನಡೀತಾ ಇರತಕ್ಕಂತಹ ಶ್ರೀ ಲಲಿತಾ ಮಹಾಹೋಮ ಬರೋದು ಮರಿಬೇಡಿ. ಸಾಧ್ಯವಾದವರು ಸೇವಾರ್ಥಿಗಳಾಗಿ, ಸಾಧ್ಯವಾಗದೇ ಇದ್ದವರು ಅಮ್ಮನವರ ಕೃಪೆಗಂತೂ ಯಾರು ಬೇಕಾದರೂ ಪಾತ್ರರಾಗಬಹುದು. ಪೂಜೆ ಮಾಡಿಸೋಕೆ ಸಾಧ್ಯವೇ ಆಗಿಲ್ವಾ, ಬೇಡ, ಒಂದು ಸಣ್ಣ ಕಮಲದ ಹೂ ತಗೊಂಡು ಬನ್ನಿ. ನಿಮ್ಮ ಕೈಲಾದ ಒಂದು ಕಡ್ಡಿ ಕರ್ಪೂರ ಏನೂ ಇಲ್ವಾ, ನಿಮ್ಮ ಮನಸ್ಸನ್ನುವ ಹೂವೇ ಸಾಕು, ಅದಕ್ಕೆ ಭಗವಂತ ಮೆಚ್ಚಿಕೊಳ್ತಾನೆ. ಸಾಧ್ಯವಾದವರು ಪೂಜೆಯನ್ನು ಮಾಡಿಸಿ, ಸಾಧ್ಯವಾಗದವರು ಬಂದು ಸಾಕ್ಷಿಯಾಗಿ, ಅಂತಹ ಮಹಾಕ್ಷಣಗಳು ಮತ್ತೊಮ್ಮೆ ತುಂಬ ವಿರಳವಾಗಿ ನಡೀತಕ್ಕಂಥದ್ದು. ಅಂತಹ ಆ ಕ್ಷೇತ್ರ ಯಾವುದು ಏನು ಅನ್ನೋದನ್ನೆಲ್ಲ ಇನ್ನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಸವಿವರವಾಗಿ ತಿಳಿಸ್ತಾ ಬರ್ತೇನೆ. ದಿನಾಂಕ ಮರಿಬಾರ್ದು, ತಾವೆಲ್ಲರೂ ಸಹ ಬರ್ಬೋದು. ಬಂದಂಥವರಿಗೆ ಪ್ರತಿಯೊಬ್ಬರಿಗೂ ಸಹ ವಿಶೇಷವಾಗಿ ನಾವೇ ಲಲಿತಾ ಹೋಮದಲ್ಲಿಟ್ಟು ಪೂಜೆ ಮಾಡಿದಂತಹ ಮಹಾಲಕ್ಷ್ಮಿ ಸಮೇತ ಶ್ರೀಚಕ್ರದ ಯಂತ್ರ ತಾಯತವನ್ನು ಕೊಡ್ತಾ ಇದ್ದೇವೆ. ಅದನ್ನು ಕತ್ತಿನಲ್ಲಿ ಧರಿಸಿ ತಮ್ಮೆಲ್ಲರಿಗೂ ಸಹ ಶುಭವಾಗಲಿ, ಒಳ್ಳೆಯದಾಗಲಿ.